ಕಲ್ಲವೇ ಕರೆದಾಗ ದಯವಿಟ್ಟು ನನ್ನ ಕ್ಷಮಿಸ್ಬಿಡೋಣ. ನಿಮ್ಗೆ ಹುಷಾರಿಲ್ಲ ಅಂತ ಮುಟ್ಟೆ ಹೇಳ್ತಾ ಇದ್ದ. ನಡೆಯೋಣ, ಆಸ್ಪತ್ರೆ ಹೋಗೋಣ, ನಡೆಯೋಣ. ಹುಷಾರಿಲ್ಲ ಅನ್ಸುತ್ತೆ. ನಡಿ, ಆಸ್ಪತ್ರೆ ಹೋಗೋಣ, ನಡೆಯೋಣ. ಎದ್ದೇಳಡ ಅಡ ಅಡ ಕತ್ತೆ ಬಂದಿದ್ದೀನಿ. ಯಾರು ಮನೆ ಬರ್ಗಂಗಲ್ಲ, ನಿಮ್ಗೆ ಯಾರು ಬರೋದಾಗಲ್ಲ. ಇದನ್ನ ನಾನು ನೋಡ್ಕೋತೀನಿ. ನಮ್ಮ ಪುಟ್ಟಿನ ದೊಡ್ಡ ದೊಡ್ಡ ಡಾಕ್ಟರ್ ಬರೋಣ. ಅಡ ಅಡ ಎದ್ದೇಳಡ ಅಡ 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 ಎದ್ದೇಳಡ ಅಡ. ನಮ್ಮನ್ನೆಲ್ಲ ಬಿಟ್ಟು ಸತ್ಯ ಅಣ್ಣನಿಗೆ ಏನಾಯ್ತು ಸತ್ಯ? ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂಥ ಕಣ್ಣು ನೆನೆಯಿತು. ಕಲ್ಲಿನಂತ ದೇಹ ಕುಗ್ಗಿತ. ಅದು ನಿನ್ನಂತವಳಿಗೆ, ಹೇ ನಿನ್ನಂತವಳಿಗೆ ಕ್ಷಮಿಸಿದ್ರೆ ನೀನ್ ಮಾಡಿರೋ ಪಾಪ ನಮ್ಗೆ ಒಕ್ಕೊಡ್ಸ್ಕೊಂಡ್ ಬಿಡೋದು. ನೀನ್ ಮಾಡಿರೋ ತಪ್ಪಿಂದ ಬೀದಿಲಿ ಏನಾಗಿ ಬೀಳೋ ಪರಿಸ್ಥಿತಿ ಬಂತು. ನೋಡೆ ನೋಡೆ. ನಮ್ಮ ಅಣ್ಣನ ಪಾದ ಮುಟ್ಟಕ್ಕೂ ನಿನಗೆ ಯೋಗ್ಯತೆ ಇಲ್ಲ. ಆಗಿದ್ದು ಆಗಿ ಹೋಯ್ತು. ಮುಂದಿನ ಅಣ್ಣನ ಅಂತ್ಯಕ್ರಿಯೆಗೆ ಸಿದ್ಧತೆ ಮಾಡ್ಕೊಳ್ಳೋಣ. ಬಾರು ಸತ್ಯ ತನ್ನ ತಪ್ಪು ತಾನೇ ಅರ್ಥ ಮಾಡ್ಕೊಂಡಿರುವಾಗ ಸವಿತಳಿಗೆ ಈಗ ಮನವರಿಕೆಯಾಗಿದೆ. ನೋಡು, ಸಾವಿನ ದಿನದಲ್ಲಿ ಹಠ ಸಾಧಿಸುವುದು ಒಳ್ಳೆದಲ್ಲ ಕಣೋ, ಒಳ್ಳೆದಲ್ಲ ಅಣ್ಣ. ಏನಾಗೋಯ್ತು ನಮ್ಮಣ್ಣನ ಬಾಳು? ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟರು ಅಣ್ಣ.
ನೀ ನಮ್ಮ ಊರ ಬೆಳಕೆ. ಸತ್ಯರಾಜ್, ವಿಷಯ ಗೊತ್ತಾಯ್ತು. ಅದಕ್ಕೆ ನಾವು ಅವರು ಒಟ್ಟಿಗೆ ಲೇ ಸವಿತಾ, ನೋಡು, ನೀನು ಅವರ ಜೊತೆಯಲ್ಲಿ ಚೆನ್ನಾಗಿದ್ದಿದ್ರೆ ಇವತ್ತು ನಿನಗೆ ಅವರಿಗೆ ಇಂಥ ಪರಿಸ್ಥಿತಿ ಬರ್ತಾ ಇತ್ಯಾ? ಜೀವನದಲ್ಲಿ ಹೆಣ್ಣು ಒಂದು ಬಾರಿ ತಪ್ಪು ಮಾಡಿದ್ರೆ ಹೆಣ್ಣು ಕೊನೆವರೆಗೂ ಕಪ್ಪಿ ಚುಕ್ಕಿಯಾಗಿ ಇರ್ತಾಳೆ. ನೋಡಿ, ನರ್ಸಿಂಗ್ ಅವರು ಕ್ರಿಮಿನಲ್ ಹಂತಕರು ಅಂತ ಗೊತ್ತಿದ್ದು ನೀವು ತಪ್ಪು ಮಾಡಿಬಿಟ್ರೆ ಈಗ ಅವರು ಎಲ್ಲ ಮಾಡಿದ ಕ್ರಿಮಿನಲ್ ಕೇಸ್ನಲ್ಲಿ ಜೈಲಿನಲ್ಲಿ ಕಂಬೆಣಿಸ್ತಿದ್ದಾರೆ. ಹತ್ತಿರ ಸವಿತಾ ಮಾಡಿದ್ದು ತಪ್ಪು ಅಂತ ಮನ್ನಿಸಿ ಅಣ್ಣನ ಅಂತ್ಯಕ್ರಿಯೆ ಮಾಡೋಣ. ಅವತ್ತು ದೇವತೆ ಅಂತಿರೋ ನನ್ನ ನರ್ಸಿಗೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಲು. ಇವತ್ತು ದೇವ ಮಾನವನಂತಿರೋ ನನ್ನ ಅಣ್ಣ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟ. ಅಣ್ಣ ಅದೇ ಮತ್ತೆ ಹುಟ್ಟಿ ಬನ್ನಿ ಅಣ್ಣಾತಿಗೆ, ಮತ್ತೆ ಹುಟ್ಟಿ ಬನ್ನಿ ಅಣ್ಣಾತಿಗೆ, ಮತ್ತೆ ಸತ್ಯ. ಅಣ್ಣ ಅತ್ತಿಗೆ ಬಾರದ ಲೋಕಕ್ಕೆ ಹೊರಡ್ಬಿಟ್ರು. ಬಾರೋ, ಎದ್ದೇಳೋ ಸತ್ಯ, ಎದ್ದೇಳು. ಮುಂದೆ ನಾವು ಮಾಡಬೇಕಾದ ಕರ್ತವ್ಯ ಮಾಡಲೇಬೇಕು. ತೆರಳುವ ಶರೀರವು ನೀನಲ್ಲವೇ, ಬರುವಾಗ ಏನನು ತಂಗಿರುವೆ ಹುಚ್ಚು ಮನವೇ. ಭಾವ ಜೀವ ಹೂವ ಮಾಡಿ ತೀಡು ಸದಾ ಭಕ್ತಿಯ, ಆಗ ತೆರಳುವ ಶರೀರವು ನೀನಲ್ಲವೇ, ಬರುವಾಗ ಏನನು ತಂಗಿರುವೆ ಹುಚ್ಚು ಮನವೇ. ಭಾವ ಜೀವ ಹೂವ ಮಾಡಿ ತೀಡು ಸದಾ ಭಕ್ತಿಯ, ನೋವನಲಿವ ನೊಂದೆ ಭಾವದಿ ಬೆಸೆಯಬೇಕನು ರುಕ್ತಿಯ. ಕಾಲ ದೈವ ನಂಬಿ ನೀನು ಪಡೆಯಬೇಕು ಮುಕ್ತಿಯ, ಕಾಲ ದೈವ ನಂಬಿ ನೀನು ಪಡೆಯಬೇಕು ಮುಕ್ತಿಯ. ಹುಚ್ಚು ಮನವೇ ಶರೀರವು